ಹಲೋ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಸ್ನೇಹ ಕಿಶನ್ ಕನ್ನಡ ವ್ಲಾಗ್ಸ್. ಫ್ರೆಂಡ್ಸ್, ನಾವು ಇವಾಗ 15 ಡೇಸ್ ಆಯ್ತಲ್ವಾ ದಾವಣಗೆರೆಗೆ ಹೋಗಿ ಬಂತು. ಸೊ ಮನೆಯೆಲ್ಲ ತುಂಬ ಧೂಳು ಥರ ಆಗಿಬಿಟ್ಟಿದೆ. ಸೊ ನಾನು ಬೆಳಿಗ್ಗೆನೇ ಗ್ಯಾಸ್ ಎಲ್ಲ ಕ್ಲೀನಾಗಿ ಸೋಪ್ ನೀರಲ್ಲೆಲ್ಲ ಒರೆಸ್ಕೊಂಡು, ಸೊ ಇವಾಗ ನಾನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಸ್ವಲ್ಪ ಫ್ರಿಜ್ಜು ಎಲ್ಲ ತುಂಬ ಇದು ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಹಸ್ಬೆಂಡಿಗೆ ಹೇಳಿದ್ದೀನಿ ಅವ್ರಿಗೂ ಕ್ಲೀನ್ ಮಾಡೋಕ್ಕೆ, ಯಾಕಂದರೆ ಇದು ಒಬ್ಬರು ಕೈಯಿಂದನೇ ಮಾಡೋಕ್ಕಾಗಲ್ಲ. ಸೊ ನಾವು ಯಾವಾಗಲೂ ಇಬ್ಬರು ಸೇರೇ ಕೆಲಸ ಮಾಡೋದು. ಒಂದು ನಾನು ಮಾಡಿದ್ರೆ ಒಂದು ಅವ್ರು ಮಾಡ್ತಾರೆ, ಆ ಥರ ಏನಿಲ್ಲ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ. ಸೊ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳು ಸ್ವಲ್ಪ ಅಳ್ತಾ ಇದ್ದಾಳೆ. ಸೊ ಕ್ಲೀನಾಗಿ ಕೇಳಿಸ್ತಾ ಇದೆ ವಾಯ್ಸ್ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನಾನು ಕೆಲಸ ಮಾಡ್ತಾನೆ ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡು ಸ್ವಲ್ಪ ಎಲ್ಲ ಖಾಲಿ ಆಗೋಗಿತ್ತು. ನಾನು ಊರಿಗೆ ಹೋಗಬೇಕಿದ್ರೆ ಯಾವುದನ್ನು ಇಟ್ಟು ಹೋಗೋದಿಲ್ಲ, ಮತ್ತೆ ಎಲ್ಲ ಹಾಳಾಗಿಬಿಡುತ್ತೆ ಅಂತೇಳ್ಬಿಟ್ಟು ಎಲ್ಲ ನಾನು ಊರಿಂದ ಬಂದಮೇಲೆ ಮತ್ತೆ ಫ್ರೆಶ್ಶಾಗಿ ತರಿಸ್ತೀನಿ. ಸೊ ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ತೊಗೊಂಬಂದಿದ್ರು. ಹಸಿಮೆಣ್ಸಿನ್ಕಾಯಿ ಒಂದು ತರಲಿಲ್ಲ. ಸೊ ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಒಂದು ತೊಗೊಂಬಂದರು. ಈಗ ನೋಡ್ತಾರೆ, ದೊಡ್ಡವಳು ಮೇಲ್ಗಡೆ ಆಟ ಆಡ್ತಾ ಇದ್ದಾಳೆ ತಾತ ಅಜ್ಜಿ ಜೊತೆ, ಸಣ್ಣವಳಿದ್ದಾಳೆ ಕೆಳಗಡೆನೆ. ಅಲ್ಲಿ ನೋಡ್ತಾ ಇರ್ಬೋದು ಹಿಂದ್ಗಡೆ ನನ್ನ ಹಿಂದ್ಗಡೆನೇ ಚಾಪೆ ಹಾಸ್ಬಿಟ್ಟು ಕೆಳಗಡೆ ಅವಳಿಗೆ ಆಟ ಆಡೋಕ್ಕೆ ಬಿಟ್ಟಿದ್ದೀವಿ. ಸೊ ಇದೇ ಥರ ನಾವು ಯಾವಾಗ್ಲೂ ಕೆಲಸ ಮಾಡೋದು. ಯಾಕಂದರೆ ಇಬ್ಬಿಬ್ಬರು ಮಾಡಿದ್ರೆ ಬೇಗ ಫಾಸ್ಟಾಗಿ ಕೆಲಸ ಆಗಿಬಿಡತ್ತೆ. ಸೊ ಹಾಗಾಗಿ ಅವರು ಫ್ರಿಜ್ ಕ್ಲೀನ್ ಮಾಡ್ತೀನಿ ಅಂತ ಅಂದರು. ಸೊ ಅದಕ್ಕೆ ಮಾಡಿ ಅಂಥೇಳಿ ನಾನು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಇವತ್ತು ಸ್ವಲ್ಪ ಕೆಲಸ ಇದೆ, ದೇವ್ರು ತೊಳಿಬೇಕು, ಪೂಜೆ ಮಾಡಬೇಕು, ಇದೆಲ್ಲ ತುಂಬ ಇನ್ನು ಕಸ ಹೊಡಿಬೇಕು, ನೆಲ ಒರೆಸ್ಬೇಕು, ತುಂಬ ಕೆಲಸ ಇದೆ. ಸೊ ಅದಕ್ಕೆ ನಾನು ಫಾಸ್ಟಾಗೆ ಉಪ್ಪಿಟ್ಟೆ ಮಾಡಿಬಿಡೋಣ, ಬೇಗ ಆಗಿಬಿಡತ್ತೆ. ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ, ಬೇಗ ಉಪ್ಪಿಟ್ಟಾದರೆ ಬೇಗ ಆಗಿಬಿಡತ್ತೆ. ಈ ಥರ ಈಗ ಪಲಾವು, ಗೀ ರೈಸು ಆ ಥರ ಎಲ್ಲ ಮಾಡೋಕ್ಕಿಡಿದ್ರೆ ಸ್ವಲ್ಪ ಕೈ ಹಿಡಿಯುತ್ತೆ. ಸೊ ಮಕ್ಕಳು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಉಪ್ಪಿಟ್ಟೆ ಮಾಡಿಬಿಡೋಣ ಅಂಥೇಳಿ ಉಪ್ಪಿಟ್ಟಿಗೆ ಎಸ್ತಾಯಿದ್ದೀನಿ. ನಾನೇನಿಲ್ಲ, ಉಪ್ಪಿಟ್ಟು ಸಿಂಪಲ್ಲಾಗಿ ಮಾಡ್ತೀನಿ. ಟೊಮೆಟೊ ಹಣ್ಣು ಹಾಕಲ್ಲ, ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಅಷ್ಟೇ ಹೆಚ್ಚಿಬಿಟ್ಟು ಒಗ್ಗರಣೆ ಕೊಟ್ಟು ಮಾಡ್ತೀನಿ ಅಷ್ಟೇ. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಸೊ ಈ ಥರ ಎಲ್ಲಾದರೂ ಹೊರಗಡೆ ಹೋಗಿ ಬಂದುಬಿಟ್ರೆ ತುಂಬ ಮನೆ ನೋಡೋಂಗಿರಲ್ಲ, ಅದರಲ್ಲೂ 15 ಡೇಸಲ್ಲಿ. ಅದರಲ್ಲಿ ನಮ್ಮ ಮನೆ ಸ್ವಲ್ಪ ತಂಪು, ಹಂಗಾಗಿ ಅಷ್ಟೊಂದೇನು ಇದಾಗಿಲ್ಲ. ಈ ನಮ್ಮ ಹಸ್ಬೆಂಡ್ ಏನು ಮಾಡಿಬಿಟ್ಟಿದ್ದಾರೆ, ನಾನು ನಮ್ಮ ಅತ್ತೆ ಅವ್ರ ಜೊತೆ ಎಲ್ಲ ಊರಿಗೆ ಹೋಗಿದ್ದು. ನಮ್ಮ ಹಸ್ಬೆಂಡ್ ಬಂದಿದ್ದಿಲ್ಲ, ಅವ್ರು ನೆಕ್ಸ್ಟ್ ಡೇ ಬಂದರು. ಆವಾಗ ಇವ್ರು ಏನು ಮಾಡಿಬಿಟ್ಟಿದ್ದಾರೆ, ಊರಿಗೆ ಬರೋ ಟೈಮಲ್ಲಿ ಇದು ಮೇನ್ ಸ್ವಿಚ್ಚು ಆಫ್ ಮಾಡಿ ಬಂದುಬಿಟ್ಟಿದ್ದಾರೆ. ಆವಾಗ ಅದರ ಫ್ರಿಜ್ಜೆಲ್ಲ ಒಂಥರ ಆಫ್ ಮಾಡಿಬಿಟ್ರೆ ಸ್ವಲ್ಪ ಓಪನ್ ಮಾಡಿ ಇಡಬೇಕು, ಅದು ಹಾಗೆ ಡೈರೆಕ್ಟಾಗಿ ಆಫ್ ಮಾಡಿಬಿಟ್ಟಿದ್ದಾರೆ. ಫ್ರಿಜ್ಜೆಲ್ಲ ಸ್ವಲ್ಪ ಒಂಥರ ಬೂಸ್ಟ್ ಥರ ಆಗಿತ್ತು. ಸೊ ಅದೆಲ್ಲ ಕ್ಲೀನ್ ಮಾಡೋಕ್ಕೇ ತುಂಬ ಟೈಮ್ ತೊಗೊಂತು. ನಮ್ಮ ಹಸ್ಬೆಂಡು ಸ್ವಲ್ಪ ವಿಮ್ ಎಲ್ಲ ಹಾಕಿಬಿಟ್ಟು ಕ್ಲೀನಾಗೆ ವಾಶ್ ಮಾಡಿ ಅಂತ ಹೇಳ್ತಾ ಇದ್ದೆ. ಪಾಪ ಅವರು ಮಾಡ್ತಾಯಿದ್ದಾರೆ. ಎಷ್ಟು ಒಂದು 3-4 ಸಲ ಏನೋ ಒರೆಸಿ ಹಾಕಿದ್ರು. ಸೊ ನೋಡ್ಬೋದು, ನಾನು ಉಪ್ಪಿಟ್ಟಿಗೆಲ್ಲ ಹೆಚ್ಕೊಂಡಿದ್ದೀನಿ. ಇದೇ ಥರ ನಿಮ್ಮ ಮನೇಲೂ ನೀವು ನಿಮ್ಮ ಹಸ್ಬೆಂಡ್ ಇಬ್ಬರು ಸೇರಿಬಿಟ್ಟು ಕೆಲಸ ಮಾಡ್ತೀರಾ ಏನು ಅಂತೆಲ್ಲ ನನಗೆ ಕಮೆಂಟಲ್ಲಿ ಹಾಕಿ. ನಾನು ಅದೇ ನಮ್ಮ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ವಿಮ್ ಹಾಕ್ಬಿಟ್ಟು ತೊಳೀರಿ, ಬೇಗ ಜಲ್ದಿ ಚೆನ್ನಾಗೆ ಏನಾದರೂ ಜಿಡ್ಡು ಏನಾದರೂ ಇತ್ತು ಅಂದರೆ ಬೇಗ ಬಂದುಬಿಡತ್ತೆ. ಸೊ ಅದನ್ನೇ ಸೋಪಿನ ನೀರು ಹಾಕ್ಬಿಟ್ರೆ ಬೇಗ ಬಂದುಬಿಡತ್ತೆ. ಸುಮ್ಮನೆ ಉಜ್ಜೋದು ಸುಮ್ಮನೆ ಏನಕ್ಕೆ ಅಂತ. ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇತ್ತು, ಅದಕ್ಕೆ 4 ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಚಿನ್ನೂ ತಿಂತಾಳೆ ಉಪ್ಪಿಟ್ಟು ಆ ಥರ ಎಲ್ಲ, ಅವಳಿಗೆ ಇಷ್ಟ. ಚಿತ್ರಾನ್ನ ಆ ಥರ ಎಲ್ಲ ತುಂಬ ಇಷ್ಟ ಅವಳಿಗೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಯಾಕಂದರೆ ಮಕ್ಕಳು ತಿನ್ನೋದಲ್ವಾ, ಹಾಗಾಗಿ. ಅಂದರೆ ನಾನು ಫ್ರಿಜ್ಜಲ್ಲಿ ಏನೂ ಇಟ್ಟಿರಲಿಲ್ಲ, ಸ್ವಲ್ಪ ಕಾಳುಗಳು ಜಾಸ್ತಿ ಇಡ್ತೀನಿ ಫ್ರಿಜ್ಜಲ್ಲಿ, ಅದೆಲ್ಲ ಏನು ಆಗಿರಲಿಲ್ಲ. ಸೊ ಅದು ಹಾಗೇ ಸ್ವಿಚ್ ಆಫ್ ಮಾಡಿದಾರಲ್ಲ, ಸೊ ಒಳಗಡೆ ಎಲ್ಲ ಸ್ವಲ್ಪ ಡಸ್ಟ್ ಥರ ಜಾಸ್ತಿ ಇದು ಆಗಿಬಿಟ್ಟಿತ್ತು, ಬೂಸ್ಟ್ ಆಗಿತ್ತು. ಸೊ ಅದನ್ನೇ ಕ್ಲೀನ್ ಮಾಡ್ತಾಯಿದ್ದಾರೆ ಅವರು. ನಾನು ಇಬ್ಬರು ಮಕ್ಕಳು ಇಟ್ಕೊಂಡು ನನಗೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಇಬ್ಬರೂ ನೋಡ್ಕೊಳಕ್ಕಾಗಲ್ಲ ಅಂಥೇಳಿ ಒಬ್ಬಳನ್ನ ಮೇಲ್ಗಡೆ ಕಳಿಸ್ಬಿಟ್ಟಿರ್ತೀವಿ ಬೆಳಗ್ಗೆನೇ. ಯಾಕಂದರೆ ನಮ್ಮ ಮನೇಲಿ ಬೆಳಗ್ಗೆನೇ ತುಂಬ ಕೆಲಸ, ಒಂದು 12:30 1 ಗಂಟೆವರೆಗೂ ಕೆಲಸನೇ ಆಗ್ತಾಯಿರತ್ತೆ. ಸೊ ಹಾಗಾಗಿ ಅವಳಿಗೆ ಟಿಫನ್ ಮಾಡಬೇಕಾದ್ರೆ ಕೆಳಗಡೆ ಕರಿತೀನಿ,
ಮತ್ತೆ ತಿಂದ್ಬಿಟ್ಟು ಮತ್ತೆ ಮೇಲ್ಗಡೆನೇ ಹೋಗ್ತಾಳೆ ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ. ನಂದೆಲ್ಲ ಅಷ್ಟರೊಳಗೆ ನಾನು ಕೆಲಸ ಮುಗಿಸ್ಕೋಬೇಕಲ್ವಾ. ಸೊ ಹಾಗಾಗಿ ನಾನು ಈಗ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಟೊಮೆಟೊ ಎಲ್ಲ ಒಂದು ಬುಟ್ಟಿಲಿ ಹಾಕಿಟ್ಟಿದ್ದೀನಿ. ಅದಿನ್ನೂ ಫ್ರಿಜ್ಜೆಲ್ಲ ಕ್ಲೀನಾಗಿ ಒರೆಸ್ಬಿಡಲಿ. ಒರೆಸಿದಾದ್ಮೇಲೆ ಫ್ರಿಜ್ಜಲ್ಲಿ ಎಲ್ಲ ಇಡೋಣ ಅಂಥೇಳಿ. ಜೋಳಿಕಾಯಿ ತೊಗೊಂಡಿದ್ದೆ, ಏನಾದರೂ ಸಂಜೆ ಮೇಲೆ ಪಲ್ಯ ಮಾಡೋಣ ಅಂಥೇಳಿ. ಇನ್ನೇನಿಲ್ಲ, ಈಗ ಉಪ್ಪಿಟ್ಟಿಗೆ ರೆಡಿ ಹೆಚ್ಕೊಂಡಿದ್ದೀನಿ, ಎಲ್ಲ ಆಯಿತು. ನಾನು ಆವಾಗವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಕಟ್ಟೆ ಎಲ್ಲ. ಯಾಕಂದರೆ ಹಾಗೆ ಬಿಟ್ಬಿಟ್ರೆ ಒಂಥರ ತುಂಬ ಮೆಸ್ಸಿ ಥರ ಕಾಣ್ಬಿಡತ್ತೆ. ನನಗೂ ಇಷ್ಟ ಆಗಲ್ಲ ಅದೆಲ್ಲ. ನಾನು ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ, ಯಾವುದಾದ್ರು ಸ್ವಲ್ಪ ಪಾತ್ರೆ ಹೆಚ್ಚಿದ್ದು ಅದು ಇದು ಏನಾದರೂ ಇತ್ತಂದರೆ ಆವಾಗಲೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೊಳೆದ್ಬಿಡ್ತೀನಿ. ಮತ್ತು ಎಷ್ಟೊತ್ತಾದರೂ ನಾವೇ ತೊಳಿಬೇಕಲ್ವಾ, ನಮಗೇನೆ ತುಂಬ ಇದು ಆಗುತ್ತೆ, ಅಜ್ಜಿ ಅನ್ನಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನೇ ತೊಳೆದ್ಬಿಡ್ತೀನಿ. ಉಪ್ಪಿಟ್ಟು ರವೆ ಇಟ್ಟಿದ್ದೀನಿ ಬಾಕ್ಸಲ್ಲಿ, ಅದನ್ನೇ ತೋರಿಸ್ತಾ ಇದ್ದೆ. ಉಪ್ಪಿಟ್ಟು ನಾನು ವಾಯ್ಸ್ ಓವರ್ ಕೊಡೋದೇ ನನ್ನ ಮಕ್ಕಳು ಅಳೋದು ಚೀರೋದು ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನು ಇವಾಗ ರವೆ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಹುರ್ಕೊಳ್ಳಲ್ಲ, ಅದನ್ನೇ ಹೇಳ್ತಾಯಿದ್ದೀನಿ. ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಸೊ ಅದನ್ನೇ ನಾನು ಹೇಳ್ತಾ ಇದ್ದೆ ನಿಮ್ಮ ಹತ್ರ. ಸ್ವಲ್ಪ ತಲೆನೋವು ಯಾಕಂತ ಗೊತ್ತಿಲ್ಲ, ತುಂಬ ತಲೆನೋವು ಇತ್ತು. ಸೊ ಅದಕ್ಕೆ ಡೋಲೋ ಗುಳಿಗೆ ತೊಗೊಂಡ್ಬಿಟ್ಟು ನಾನು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನಾನು ಸ್ವಲ್ಪ ಟಯರ್ಡಾಗೇ ಇದ್ದೀನಿ. ಯಾಕಂದರೆ ನೆನ್ನೆ ಬಸ್ಸಲ್ಲೂ ಬಂದಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನನಗೆ ಮೊದಲೇ ಬಸ್ಸು ಅಂದರೆ ಆಗೋದಿಲ್ಲ. ಸೊ ಅದರಲ್ಲೂ 2:30-3 ಅವರಲ್ಲಿ ಬರೋ ಬಸ್ಸು ಶಿವಮೊಗ್ಗಕ್ಕೆ 4 ತಾಸು ತಗೊಂಡು ಬಂದಿದ್ದಾನೆ. ಅದಕ್ಕೋಸ್ಕರ ತುಂಬ ಒಂಥರ ನನಗೆ ಈ ಥರ ಎಲ್ಲ ಹೊರಗಡೆಯಿಂದ ಏನಂತಾರೆ ಏನೋ ಇದು ಜರ್ನಿ ಮಾಡಿಬಿಟ್ರೆ ನನಗೆ ಆಗೋದಿಲ್ಲ. ನೆಕ್ಸ್ಟ್ ಡೇ ನನಗೆ ಒಂಥರ ಆಗ್ತಾ ಇರತ್ತೆ. 1 ಅವರ್ 2 ಅವರ್ ಓಕೆ, ಅದ್ರ ಮೇಲ್ಗಡೆ ಆದರೆ ನನಗೆ ಆಗಲ್ಲ, ಬಸ್ ಅಂದ್ರೇ ಆಗಲ್ಲ ನನಗೆ. ನೋಡ್ಬೋದು, ಅದಕ್ಕೆ ನಾನು ನಮ್ಮ ಹಸ್ಬೆಂಡಿಗೆ ಹೇಳ್ತಾ ಇರ್ತೀನಿ, ಶಿವಮೊಗ್ಗಕ್ಕೆ ದಾವಣಗೆರೆಗೆ ಯಾವಾಗ ಟ್ರೈನ್ ಯಾವಾಗ ಆಗುತ್ತೆ, ಆರಾಮಾಗಿ ಹೋಗಿ ಬರ್ಬೋದು ದಾವಣಗೆರೆಗೆ ಟ್ರೈನಲ್ಲಿ. ಈ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ, ಈ ಮಕ್ಕಳನ್ನ ಇಟ್ಕೊಂಡು ಆ ರಶಲ್ಲಿ ಹೋಗೋಕ್ಕಾಗಲ್ಲ ಅಂತ ಅದನ್ನೇ ಹೇಳ್ತಾ ಇದ್ದೆ ನಾನು. ಏನಿಲ್ಲ, ಎಣ್ಣೆ ನಾನು ಊರಿಗೆ ಹೋಗೋಬೇಕಿದ್ರೆ ಸ್ವಲ್ಪ ಏನೋ ಇದು ಏನದು ಮೆಣಸಿನ್ಕಾಯಿನ ಮಾಡ್ಕೊಂಡಿದ್ವಿ, ಆದರೆ ಎಣ್ಣೆ ಸ್ವಲ್ಪ ಇತ್ತು. ಅದು ನಮ್ಮ ಹಸ್ಬೆಂಡ್ ಕ್ಲೀನಾಗಿ ಇದು ಮಾಡೇ ಇಲ್ಲ, ಅಲ್ಲೇ ಇಟ್ಟಿದ್ರು. ಅದಕ್ಕೆ ನಾನು ಅದನ್ನು ಚೆಲ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೆ. ಸೊ ಈಗಾಗಲೇ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನಾನು. ಉಪ್ಪಿಟ್ಟು ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ, ಅದನ್ನೇನು ತೋರಿಸೋದು ಅಂತ ನಾನು ಕ್ಲೀನಾಗಿ ಏನು ತೋರಿಸಿಲ್ಲ. ಅದೇ ಹೇಳಿದ್ದೀನಲ್ಲ, ನಾನು ಮಾಮೂಲಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹೆಚ್ಚಿರೋದೆಲ್ಲದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಆಮೇಲೆ ಎಷ್ಟು ಬೇಕೋ ನಮಗಿಬ್ಬರಿಗೆ ಆದರೆ 2 ಲೋಟ ನೀರು ಹಾಕ್ಕೊಂಡು ನಾನು ಉಪ್ಪಿಟ್ಟು ರವೆ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಚೆನ್ನಾಗಾಗಿತ್ತು ಉಪ್ಪಿಟ್ಟು. ನೋಡ್ಬೋದು, ನಮ್ಮ ಹಸ್ಬೆಂಡ್ ಪಾಪ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಎಲ್ಲ ಒರೆಸಿ ಇಡ್ತಾಯಿದ್ದಾರೆ. ಈ ಥರ ಇಬ್ಬಿಬ್ಬರು ಮಾಡಿದ್ರೆ ಸ್ವಲ್ಪ ನಮಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಕ್ಕಳಿದ್ದಾವಲ್ವ, ಒಬ್ಬರೇ ಮಾಡೋಕ್ಕಾಗೋದಿಲ್ಲ. ಪಾಪ ಅವರು ಎಲ್ಲ ಅರ್ಥ ಮಾಡ್ಕೊಂಡೆಲ್ಲ ಪಾಪ ಅವ್ರು ಮಾಡೋಕ್ಕೆ ಬರ್ತಾರೆ ಮುಂದೆ. ನನಗೆ ಮಾಡ್ಸೋಕ್ಕೆ ಇಷ್ಟ ಆಗಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಹಾಕ್ಬಿಟ್ಟು ಈಗೇನಿಲ್ಲ, ನಾನು ತಿಂಡಿ ಎಲ್ಲ ಮಾಡಿಬಿಟ್ಟು ಎಲ್ಲರಿಗೂ ಅವಳಿಗೂ ಸ್ವಲ್ಪ ಧ್ವನಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಇನ್ನೂ ನೆಲ ಒರೆಸ್ಬೇಕು. ನೆಲ ಎಲ್ಲ ಒರೆಸ್ಕೊಂಡು ಆಮೇಲೆ ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇಷ್ಟು ಕೆಲಸ ಇದೆ ನನ್ನದು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಇಷ್ಟು ಕೆಲಸ ಇದೆ ನನಗೆ. ಇನ್ಮೇಲಿಂದ ನಾನು ಡೈಲಿ ವ್ಲಾಗ್ಸ್ ಬರುತ್ತೆ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ನೋಡ್ತಾ ಇಲ್ವೋ ಪ್ಲೀಸ್ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನಿಮಗೆ ನಮ್ಮ ಧ್ವನಿ ವ್ಲಾಗ್ ಇಷ್ಟ ಆದರೆ ಹೇಳಿ. ಅವಳದು ಹಳೆ ವೀಡಿಯೋಸ್ ತುಂಬ ಇದೆ, ತುಂಬ ಕ್ಯೂಟಾಗಿದೆ. ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬೇಕು ಅಂದರೆ ಮಾತ್ರ ಶೇರ್ ಮಾಡ್ತೀನಿ. ಯಾಕಂದರೆ ಸುಮ್ಮನೆ ನಾನು ಶೇರ್ ಮಾಡಿದ್ರೆ ಇದೇನು ಬರೀ ಮಕ್ಕಳದೇ ಹಾಕ್ತಾರಲ್ಲ ಅಂತ ಅಂದ್ಕೊಳ್ಬಿಡ್ತಾರೆ. ಹಾಗಾಗಿ ನೀವು ಹೇಳಿ, ನಾನು ಹಾಕ್ತೀನಿ. ಅವಳು ಸಣ್ಣವಳಿದ್ದಾಗ ತುಂಬ ಚೆನ್ನಾಗಿ ಕ್ಯೂಟಾಗಿರೋ ವೀಡಿಯೋಸ್ ಎಲ್ಲ ಇದೆ ನನ್ನ ಹತ್ರ. ಸೊ ಹಾಕ್ತೀನಿ, ನಿಮಗೆ ಹೇಳಿ ನಾನು ಹಾಕ್ತೀನಿ. ನೋಡ್ತಾರೆ, ನಾನು ಅಡುಗೆ ಉಪ್ಪಿಟ್ಟೇ ತೋರಿಸೋದು ನಿಮಗೆ ಬೋರ್ ಆಗುತ್ತೆ ಅಂತೇಳಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡಿಗೆ ಹಾಕಿದ್ದೀನಿ. ಸೊ ನಾನೆಲ್ಲ ಕೊತ್ತಂಬರಿ ಎಲ್ಲ ಬಿಡಿಸ್ಲಿಲ್ಲ, ಫುಲ್ಲು ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂಡೆ. ಯಾಕಂದರೆ ಫ್ರೀ ಆಗಿದ್ದಾಗ ಬಿಡಿಸೋಣ ಅಂತ, ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ
ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂಡು ಉಪ್ಪಿಟ್ಟಿಗೆ ಹಾಕ್ತಾಯಿದ್ದೀನಿ. ನಾನು ಆಮೇಲೆ ಪೂಜೆ ಎಲ್ಲ ಆದಮೇಲೆ ಎಲ್ಲ ಕ್ಲೀನಾಗಿ ಬಿಡಿಸ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಈಗ ಇನ್ನೂ ಫ್ರಿಜ್ ಒರೆಸ್ತಾ ಇದ್ದಾರೆ, ಅದೆಲ್ಲ ಕ್ಲೀನಾಗಿ ಮುಗಿದ್ಮೇಲೆ ಆಮೇಲೆ ಹಾಕಿ ಇಟ್ಬಿಡ್ತೀನಿ. ಕ್ಲೀನಾಗೆಲ್ಲ ಒಂದು ಕಡೆ ಜೋಡಿಸ್ಬಿಟ್ಟು, ನನಗೆ ಸ್ವಲ್ಪ ಮೆಣಸಿನ್ಕಾಯಿ ಖಾರ ಇದ್ದಾವಲ್ಲ, ಸ್ವಲ್ಪ ಘಾಟ ಆ ಥರ ಆಯಿತು. ಚೆನ್ನಾಗಿತ್ತು, ಅದನ್ನೇ ಹೇಳ್ತಾಯಿದ್ದೀನಿ. ಚೆನ್ನಾಗಿದೆ, ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅಂತ ಹೇಳ್ತಾಯಿದ್ದೆ. ನಾನು ವಾಯ್ಸ್ ಓವರ್ ಕೊಡಬಾರ್ದು ನಿಮ್ಮ ಜೊತೆಗೆ, ಹಾಗೆ ಮಾಡೋಣ ಅಂತ ಅಂದ್ಕೊತೀನಿ. ಅದೇನೋ ಏನೇನೋ ಒಂದೊಂದು ಮಿಸ್ ಆಗಿಬಿಡುತ್ತೆ. ಅಲ್ಲಿ ನನ್ನ ಮಕ್ಕಳು ಯಾರಾದರೂ ಒಬ್ರು ಚೀರೋದು ಮಾಡೋದು ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ಏನಿಲ್ಲ, ನಮ್ಮ ಹಸ್ಬೆಂಡಿಗೆ ಹೇಳ್ತಾಯಿದ್ದೆ, ಸ್ವಲ್ಪ ಗ್ಯಾಸ್ ಯಾಕೋ ನಿಧಾನ ಉರಿತಾ ಇದೆ ಅಂತೇಳ್ಬಿಟ್ಟು. ಇದು ಯಾಕೋ ತೋರಿಸ್ಕೊಂಬರ್ಬೇಕು ಸ್ವಲ್ಪ ಮಾರ್ಕೆಟ್ ಸೈಡೆಲ್ಲ ಹೋದಾಗ. ಪಾಪ ನೋಡಿ ಎಲ್ಲ ತೊಳೆದು ಇಟ್ಟಿದ್ರು. ಎಲ್ಲ ನಾನು ಆಮೇಲೆ ಜೋಡಿಸ್ತೀನಿ, ಸ್ವಲ್ಪ ನೀರೆಲ್ಲ ಇಳೀಲಿ ಅಂತೇಳಿ ನಾನು ಹಂಗೆ ಇಟ್ಟಿದ್ದೀನಿ. ನಮ್ಮದೇನಿಲ್ಲ, ಸಣ್ಣ ಫ್ರಿಜ್ಜೇ, ಆರಾಮಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಅವಳು ನೋಡಿ ಆರಾಮಾಗಿ ಆಟಾಡ್ತಾ ಇದ್ದಾಳೆ. ನಾನು ಹಾಕಿರೋದೇ ಎಲ್ಲೋ ಅವಳಿಗೆ, ಅವಳು ಕೆಳಗಡೆ ಇಳ್ಕೊಂಡು ಕೆಳಗಡೆ ಬಂದುಬಿಟ್ಟಿದ್ದಾಳೆ. ಉಪ್ಪಿಟ್ಟು ಆಲ್ರೆಡಿ ರೆಡಿ ಆಗಿದೆ. ಇನ್ನೇನು ಫ್ರೆಂಡ್ಸ್, ಇವಾಗ ಸ್ನಾನ ಆಯಿತು, ಪೂಜೆ ಮಾಡ್ತಾಯಿದ್ದೀನಿ. ಬೇಗ ದೇವರೆಲ್ಲ ತೊಳ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಬಾಯ್ಲಿ ಒಂದು ಮಾತು ಒಂದು ಬಾಯ್ಲಿ ಏನೋ ಹೇಳ್ತೀನಿ ನಿಮಗೆ. ಬಾಯ್ಲಿ ಬಾಯ್ಲಿ ಏನೋ ಹೇಳ್ತೀನಿ ಬಾಯ್ಲಿ. ಜಾನಿ ಜಾನಿ ಎಸ್ ಪಾಪ ಈಟಿಂಗ್ ಶುಗರ್ ನೋ ಪಾಪ
telling lies. No, Papa. Chinu, illodili. Open your mouth. Illodili. Chinu, illodu. Open your mouth. Open your mouth. ಹೇಳಲ್ವಾ ಹೇಳಲ್ವಾ ಹೇಳು. ಹಾ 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 ಬರ್ತಾ ಇಲ್ವಾ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಒಂದು ಬಟನ್ ಇದೆ, ಅದು ಬಟನಲ್ಲಿ ಬರುತ್ತೆ ಸಾಂಗ್ ಅದು. ಸೊ ಅದಕ್ಕೆ ಬರ್ತಾ ಇಲ್ವಲ್ಲ, ಸೊ ಅದಕ್ಕೆ ಬಟನ್ ಹಾಕು ಅಂತ ಹೇಳ್ತಾ ಇದ್ದಾರೆ ಅವರು ಅಲ್ವಾ? ಅಲ್ಲ? ಎಸ್ ಎಸ್. ಚಿನ್ನು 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 ನೋ ಹೆಂಗಡ ಮಾಡೋದು? ಚಿನ್ನು ಹೆಂಗೆ ಮಾಡೋದು? ನೋ ಅಲ್ಲಿ ಹೋಗ್ಬಾರ್ದು ಬಾಯ್ಲಿ. ಚಿನ್ನು ಅಲ್ಲಿ ಹೋಗ್ಬಾರ್ದು ಬಾಯ್ಲಿ. ಇವತ್ತು ಬರುತ್ತೆ ಬಾಯ್ಲಿ, ಬರುತ್ತೆ ಬಾರೆ ಬಾಯ್ ಕುಚ್ಚೋ ಬಾಯ್ಲಿ, ಕುಚ್ಚೋ ಬಾಯ್ಲಿ. ಫ್ರೆಂಡ್ಸ್, ಇವತ್ತು ಏನಾಗ್ಬಿಟ್ಟಿದೆ ಅಂದರೆ ನಮ್ಮನೆ ಬಾತ್ರೂಮಲ್ಲಿ ಒಂದು ತೊಟ್ಟಿ ಇದೆ. ಸೊ ಆ ತೊಟ್ಟಿ ಕ್ಲೀನ್ ತುಂಬ ದಿನ ಆಗ್ಬಿಡ್ತಲ್ಲ, 15 ಡೇಸ್ ಆಯಿತು ನಾನು ದಾವಣಗೆರೆಗೆಲ್ಲ ಹೋಗಿ ಬಂದು. ಸೊ ಇವತ್ತು ಸ್ವಲ್ಪ ತೊಟ್ಟಿ ಕ್ಲೀನ್ ಮಾಡೋಣ ಅಂತ ನಮ್ಮ ಹಸ್ಬೆಂಡಿಗೆ ಹೇಳಿದ್ದೆ. ಅವರು ಕ್ಲೀನ್ ಮಾಡೋಕ್ಕೆ ಅಂತ ಹೋಗಿ ಇದು ನಲ್ಲಿನ ತೆರೆ ಹತ್ರ ಇಲ್ಲಿ ಮೇಲ್ಗಡೆ ಇತ್ತದು ನಲ್ಲಿ ಬಗ್ಗೆ ಕ್ಲೀನ್ ಮಾಡ್ತಾ ಇದ್ದಾರಾ ತೊಟ್ಟಿನ. ಸಡನ್ನಾಗಿ ಹಿಂಗೆ ಎದ್ಬಿಟ್ಟಿದ್ದಾರಾ, ಅದು ನಲ್ಲಿನೇ ಕಿತ್ಕೊಂಡ್ಬಂದ್ಬಿಟ್ಟಿದೆ ಅದು. ಸೊ ಫುಲ್ಲು ನೀರು ಹರಿತಾ ಇದೆ ಬಾತ್ರೂಮಲ್ಲಿ. ಅದಕ್ಕೆ ಇವಾಗ ಏನೋ ಒಂದು ಕೋಲ್ಡ್ ಎಲ್ಲ ಕೊಟ್ಟು ನಿಲ್ಲಿಸಿದ್ದೀವಿ. ನೋಡೋಣ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಧಾರಾವಾಹಿ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ಫುಲ್ಲು ಬಾತ್ರೂಮೆಲ್ಲ ನೀರಾಗ್ಬಿಟ್ಟಿದೆ. ಏನು ಖಾಲಿ ಆಯ್ತಾ? ಸಾಕು ಸೊ ಅದಕ್ಕೆ ಅದನ್ನು ರೆಡಿ ಮಾಡ್ತಾ ಇದ್ದಾರೆ ನಲ್ಲಿನ. ಸೊ ಯಾಕಂದರೆ ವಾಲು ನಮ್ಮದು ಮೇಲ್ಗಡೆ ಇದೆ, ಅಲ್ಲಿ ಮೇಲ್ಗಡೆ ನಮಗೆ ಹೋಗೋಕ್ಕಾಗಲ್ಲ. ಸೊ ಎಷ್ಟೊತ್ತಿದ್ರೂ ಇವತ್ತು ನಲ್ಲಿ ಕೆಲಸದವ್ರು ಯಾರಾದರೂ ಬಂದು ಮಾಡಬೇಕು. ಸೊ ಅದೇ ನಮ್ಮ ಮನೆಯವರೇ ಏನೋ ಮಾಡ್ತೀನಿ ಅಂತ ಹೋಗಿದ್ದಾರೆ, ನೋಡಬೇಕು. ತುಂಬ ಬಾತ್ರೂಮಲ್ಲೆಲ್ಲ ನೀರು ಅಷ್ಟು ಫಾಸ್ಟಾಗಿ ಹರಿತಾ ಇದೆ. ಇದು ನಂದು ಏನಿಲ್ಲ, ಇವಾಗ ಮಧ್ಯಾಹ್ನ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ದೆ. ಅದನ್ನೇನು ತೋರಿಸಲಿಲ್ಲ. ಸೊ ಈಗ ಜೋಳಿಕಾಯಿ ಬಿಡಿಸಿದ್ದೀನಿ, ಜೋಳಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಹಾಯ್ ಫ್ರೆಂಡ್ಸ್, ಇವತ್ತು ಬುಧವಾರ ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದು ಫುಲ್ ಕಂಪ್ಲೀಟ್ ಮಂಗಳವಾರದ ವ್ಲಾಗ್ ಇದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಏನಾಗ್ತಿದೆ ಅಂತ. ಏನಿಲ್ಲ, ನಮ್ಮದು ಟಿಫನ್ ಎಲ್ಲ ಆಯಿತು. ಸೊ ಕೂತಿದ್ವಿ, ಟೈಮ್ ಬಂದು ಆಗಲೇ 12 ಗಂಟೆ ಆಗ್ತಾ ಬಂತು. ಮೇಲ್ಗಡೆ ಕಾಣಿಸ್ತಾ ಇರ್ಬೋದು ನಿಮಗೆ. ನಮ್ಮ ಧ್ವನಿ ಮತ್ತು ನಮ್ಮ ಹಸ್ಬೆಂಡು, ನಮ್ಮ ಮಾವ 3 ಜನ ಇಲ್ಲೇ ಮನೆ ಹತ್ರ ಅಂಗನವಾಡಿ ಇದೆ, ಸೊ ಅಲ್ಲಿಗೆ ಹೋಗಿದ್ದಾರೆ. ಏನಕ್ಕೆ ಅಂದರೆ ಇಲ್ಲಿ ಇವಳು ಹುಟ್ಟಿದ್ದು ಏನೋ ಡೇಟ್ ಆಫ್ ಬರ್ತ್ ಏನೋ ಕೇಳಿದ್ರಂತೆ, ಸೊ ಅದಕ್ಕೋಸ್ಕರ ತಗೊಂಡು ಹೋಗಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಇವಳಿಗೀಗ ಸ್ನಾನ ಮಾಡಿಸ್ಬೇಕು, ಎಣ್ಣೆ ಹಚ್ಚಬೇಕು. ನಮ್ಮ ಹಸ್ಬೆಂಡ್ ಬರಲಿ ಅಂತ ಕಾಯ್ತಾ ಇದ್ದೀನಿ ಕೂತ್ಕೊಂಡು. ಓಕೆ, ಬಾಯ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳೋ ಮಚ್ಚಿನ. ಲೈಕ್ ಹೆಂಗೆ ಮಾಡೋದು? ಲೈಕ್ ಮಾಡೋ ಮಚ್ಚಿನ. ಲೈಕ್ ಅವ್ರ ಪುಟಾಣಿ ಕೈಯಿಂದ ಲೈಕ್. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ಮತ್ತೆ ಹೊಸ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.